ಎತ್ತಿನ ತಲಕಿ ರಾತ dream of watching it fade away. Feel me once, feel me twice, feel me more once you feel less. ಕುಲದಲ್ಲಿ ಹುಟ್ಟಿರುವ ಬೇಟೆಗಾರ. ಕಣ್ಣಿಗೆ ಕಾಣುವ ಬೇಟೆಯನ್ನು ಕಣ್ಮುಚ್ಚಿ ಹೊಡೆಯುವುದರಲ್ಲಿ ಗುರಿಯಿಟ್ಟು ಒಂದೇ ಗುಂಡಿಗೆ ಹೊಡೆಯುವ ಬೇಟೆಗಾರ. ಈಗ ನನ್ನ ಕಣ್ಣು ಮುಂದೆ ನಿಂತಿರುವುದು ನನ್ನ ಹತ್ತಿಗೆ. ಅವಳನ್ನು ಬೇಟೆ ಆಡುವುದೇ ನನ್ನ ಗುರಿ. ನನ್ನ ಅಣ್ಣನ ಹೆಂಡತಿ ಅಕ್ಷತ ಅತ್ತಿಗೆ. ಯಾಕೆ ಒಬ್ಬರು ಬಂದಿರುವೆಯಲ್ಲ, ನಿನ್ನ ಗಂಡ ಬರಲಿಲ್ಲವೇ? ಹೇಳು ಮಾಡಿ
ತಮಾಷೆ ಮಾಡುವನ ಅವನ ಹತ್ತಿರ ಇರೋದಕ್ಕೆ ನಿನಗೆ ಮನಸ್ಸಾದರೂ ಹೇಗೆ ಬಂತು ಅತ್ತಿಗೆ ಅವರೇ? ನೀನ್ಯಾರು ನೀನ್ಯಾರು ನನ್ನನ್ನು ಅತ್ತಿಗೆ ಎಂದು ಕರೆದಕ್ಕೆ? ಎಲ್ಲಿದ್ದಾರೆ ಆ ನಿನ್ನ ಅಣ್ಣ ಅತ್ತಿಗೆ? ನಾ ಅನ್ನ ಪೆಣ್ಣಮ್ಮ ನೀವು ನಾನು ಇದು ನಾನು ತಿಳಿಸ್ತೇ ನೀವು ಅಂತವ ಇದ ಸಮಾಚಾರ. ಅಂದು ನಾನು ನಿಮ್ಮನ್ನು ಮನೆ ಬಿಟ್ಟು ಹೋಗು ಎಂದನಲ್ಲ, ಅದಕ್ಕೆ ನಾ ಈ ಕೋಪ, ಅದಕ್ಕೆ ನಾನೇ ಬಂದಿರುವೆ. ನಿನಗಾಗಿ ನಾನು ಬಂದಿರುವೆ. ನೀನು ಬಂದು ನನಗೆ ಸುಖ ನೀಡಿದರೆ ನೆಮ್ಮದಿ, ಇಲ್ಲದ ಹೋದರೆ ಕಾಮದ ಕೀಚಕನಾಗುವೆ. ಏನು ಮಾಡುವೆ? ಆ ದಾರಿಯಲ್ಲಿ ಒಬ್ಬಳೆ ಸಿಕ್ಕಿದ್ದೀನಂತ ಏನು ಬೇಕಾದ್ರೂ ಮಾಡಬೇಕು ಅಂದುಕೊಂಡಿದ್ಯಾ? ನೀನು ನನ್ನನ್ನು ಏನು ಮಾಡಲಾಗುವುದಿಲ್ಲ, ಅದು ನಿನ್ನ ಭ್ರಮೆ ಅಷ್ಟೇ. ಬಿಡೋ ನನ್ನ ದಾರಿನ. ಬದುಕುವ ಪ್ರತಿಯೊಂದು ಜೀವಿಯು ಭ್ರಮೆಯಲ್ಲಿ ಬದುಕುತ್ತಿರುವಾಗ ನಾನೇಕೆ ಬಿಡಲಿ ಅತ್ತಿಗೆ? ನಾನು ಕಣ್ಣಿಟ್ಟಿರುವುದು ನಿನ್ನ ಮೇಲೆ. ನನ್ನ ಹಕ್ಕನ ಹೆಂಡತಿ ಆದರೆ ಪರವಾಗಿಲ್ಲ, ನಾನು ನಿನ್ನನ್ನು ಅನುಭವಿಸುವೆಯ? ಇವತ್ತು ನಾನು ದಾರಿ ಬಿಡುವುದಿಲ್ಲ ಸತ. ನಿನ್ನ ಅಂದ ಚಂದವನ್ನು ಸಭೆಯಲೆಂದೇ ಬಂದಿರುವೆ. ನೀನು ನೀನಾಗಿಯೇ ಒಪ್ಪಿದರೆ ನಾನಾಗುವೆ ಕಾಮದ ತುಂಬಿದ ರಸಿಕ. ಇಲ್ಲವಾದರೆ ನಾನಾಗುವೆ ನಿನ್ನ ಅಂದವನ್ನು ಕೆಡಿಸುವ ಕೀಚಕ. ನನ್ನನ್ನು ಮುಟ್ಟುವ ಧೈರ್ಯ ನನ್ನ ಗಂಡನಿಗಳದೆ ಬೇರೆ ಯಾರಿಗೂ ಇಲ್ಲ ಕಣೋ. ಒಂದು ವೇಳೆ ನನ್ನನ್ನು ಬಲವಂತವಾಗಿ ಮುಟ್ಟುತ್ತೇನೆ ಅಂತ ಬಂದ್ರೆ ನಿನ್ನ ಎದೆ ತಲೆ ಸೇರ್ಬಿಡ್ತೀನಿ. ಹಾಡದೈ ನೀಕು ಅಂತ ಪಗರುತ್ತೆ ಬೇಟೆ. నీ హన్న నా హన్నాన్ని చెప్పుతావు కదా అప్పుడు, ఇప్పుడు నేను చెప్పుతావు విను. కట్టి కన్న మగుని విడిచి పక్కలో ఉన్న వాడి దగ్గర పడుకున్న ఆడదాన్ని చూపించాలా నీకు ఈ కలియుగంలో? ఏయ్! ನೀನು ಹೆಣ್ಣು, ನಾನು ಗಂಡು. ನೀನು ಒಂಟಿಯಾಗಿರುವೆ, ನಾನು ಹಸಿದ ಸಿಂಹವಾಗಿರುವೆ. ಹುಲಿಯ ಮುಂದೆ ಜಿಂಕೆಯಂತೆ ನೀನು, ಬೆಂಕಿಯ ಮುಂದೆ ಬೆಣ್ಣೆಯಂತೆ ನೀನು ಕರಗಲೇಬೇಕು. ನನ್ನ ಕಾಮದ ಆಸೆಯು ನೀನು ತೀರಿಸಲೇಬೇಕು. ಇಂದು ನೀನು ನನ್ನ ಕಾಮದ ಆಸೆಯು ತೀರಿಸಬ. ನೋಡು, ನನ್ನ ಪ್ರಾಣ ಹೋದರೆ ಸರಿ, ನಿನ್ನೊಬ್ಬರ ಜೊತೆ ಎಂದಿಗೂ ನಾನು ಸರಗಾಸಲಾರೆ ಕಣೋ. ಒಂದು ವೇಳೆ ನನ್ನ ಗಂಡನಿಗೆ ದ್ರೋಹ ಬಗೆಯುವ ಸಂದರ್ಭ ಬಂದಿದ್ದೆ ಆದರೆ ನಾನು ನನ್ನ ಪ್ರಾಣವನ್ನು ಬಿಡಲು ಸಿದ್ಧವಿದ್ದೇನೆ. ಇಲ್ಲ ಕಣೋ, ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡುವುದಿಲ್ಲ. ಏ ಪೃಥ್ವಿ! నా దగ్గర ఆడది వచ్చిందంటే
నాకు సరుగు పాసాలా నా పక్కన పడుకోవాలా ఈ గిరీష్ రావణ అంటే ఏంటో తెలుసా? సొత్తు మూడు పల్లిలో నేను ఆడదాన్ని వదిలిపెట్టేది నా వల్ల కాదు. ఏయ్! ನೀನು ನನಗೆ ಸುಖ ಕೊಡು. ಹೇ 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 ప్రేమించేవే నిన్ను వదిలి నేను పోను. ప్రేమించేవే మనసులో నా పొంగిపోని. ఒకటైన ప్రేమే కావైన ప్రేమే అలైన ప్రేమే వస్తైన ప్రేమే నువ్వు లేక బ్రతకగలనా వినవా వినవా ప్రేమించేవే నిన్ను వదిలి నేను పోను. మాటల్లో ప్రేమే
ಪ್ರೀತಿಯ ಹುಚ್ಚ ಅದರಲ್ಲೇ ನನ್ನ ಬದುಕು ನಾನೆಂತ ಪ್ರೀತಿಯ ಹುಚ್ಚ ಅದರಲ್ಲೇ ನನ್ನ ಬದುಕು ನೀನೇನು ಭಯಪಡಬೇಡ ಯೋಚಿಸಬೇಡ ನಿನ್ನನ್ನು ಬದಲಿಗೆ ನಾನು వదిన నాకి సుఖమిస్తావా లేదా చెప్పు ಅತಿಗೆ ಮಳ್ಳಿ ಕೇಳುವೆ ಇನ್ನೊಂದು ಬಾರಿ ಕೇಳುವೆ ನನಗೆ ಸುಖ ಕೊಡುತ್ತೀಯಾ ಇಲ್ಲವಾ ಹೇಳು ಇಲ್ಲ ಕಣೋ, ನನ್ನ ಪ್ರಾಣ ಹೋದರೆ ಸರಿ. ನಿನಗೆ ಮಾತುಗಳನ್ನು ಹಾಗಾದರೆ ಹಾಗಾದರೆ ಈ ಬಂಗಾರದ ಬಾಂಧವ್ಯ ಎನ್ನುವ ಈ ಸುಂದರ ರಂಗ ಸಂಚಿಕೆಯಲ್ಲಿ ನಿನ್ನ ಪ್ರಾಣ ಗಗನದೆತ್ತರಕ್ಕೆ ಹಾರಿಸಲಿ. ಓಯ್! ಈ ನಿನ್ನ ನಥುರ ಚುಸ್ತೂರಾಕಿ ಸುಜಪಟ್ಟಿಂದಿ ಐನಿ నా అన్న పెండ్లమ్మ నీ నథుర నాకి బాగా ఉంటుంది కానీ వస్తా నీ చెల్లెల్ని ప్రేమించి దాని దగ్గర సరసంలో తీర్చుకుంటా నువ్వు పోతే ఏంటి నీ చెల్లి అనిత వస్తుంది దాని దగ్గర పడుకుంటా కానీ చస్తూ నీ మొగ్గుని దగ్గరనే పడుకుంటావా అయ్యా పడుకో నీకు విషయం తెలుసా నీకు చచ్చిన కోట్లో జరిగింది నువ్వు మాట్లాడుతున్నది ప్రేతాత్మతో నేను తిక్కు చచ్చానే కుళ్ళిపోయింది ఇప్పుడు కొట్టి చెప్పు కొడుకుంటే నీ వంశంలో
ಅಕ್ಷತ ಅಕ್ಷತ ಏನಾಯ್ತು ಅಕ್ಷತ ಕಣ್ಬಿಟ್ಟು ನೋಡಿ ಅಕ್ಷತ ನಾನು ಕಣ್ಣಿನ ಗಂಡ ಬಂದಿದ್ದೇನೆ ಮಾತಾಡ ಅಕ್ಷತ ಅಕ್ಷತ ಮಾತಾಡ ಅಕ್ಷತ ಕಣ್ಬಿಟ್ಟು ನೋಡ ಅಕ್ಷತ ನೋಡೆ ರೀ ನನ್ನ ನಿಮ್ಮ ಜೀವನ ಅಂತ್ಯವಾಯ್ತು ರೀ ಇವತ್ತು ತಮ್ಮ ಪ್ರೀತಿ ನನ್ನ ಜೀವನ ಅಂತ್ಯ ಮಾಡ್ಬೇಕು ರೀ ಅಂತ್ಯ ಮಾಡ್ಬೇಕು ಅಕ್ಷತ ನೀನು ಸಾಯಬಾರದು ಅಕ್ಷತ ಸಾಯಬಾರದು ನೀನು ಬದುಕಬೇಕು ಅಕ್ಷತ ನನ್ನ ಜೊತೆ ನೂರಾರು ಕಾಲ ಸುಖವಾಗಿ ಬಾಳಬೇಕು ಬಾ ಅಕ್ಷತ ಆಸ್ಪತ್ರೆಗೆ ಹೋಗೋಣ ನೀನು ನನಗೆ ಬೇಕು ಅಕ್ಷತ ಅಕ್ಷತ ನೀನು ನನಗೆ ಬೇಕು ಅಕ್ಷತ ಬೇಕು ಜೀವ ಜ್ಯೋತಿಯೇ ಬ್ರಹ್ಮ ಬರದಾಳೆ ಬ್ರಹ್ಮ ಬರದ ಹಾಳೆಯಲ್ಲಿ ಅಂತೆ ಹೇಳಿದೆ ಸುಖ ದುಃಖ ಎರಡು ಅವನ ಸೂತ್ರದಲ್ಲಿದೆ ಬ್ರಹ್ಮ ಬರದ ಹಾಳೆಯಲ್ಲಿ ಅಂತೆ ಹೇಳಿದೆ ಸುಖ ದುಃಖ ಎರಡು ಅವನ ಸೂತ್ರದಲ್ಲಿದೆ ಬ್ರಹ್ಮ ಬರೆದ ಹಾಳೆಯಲ್ಲಿ ಅಂತ್ಯ ಹೇಳಿದೆ ಸುಖ ದುಃಖ ಎರಡು ಅವನ ಸೂತ್ರದಲ್ಲಿದೆ ಬ್ರಹ್ಮ ಬರೆದ ಹಾಳೆಯಲ್ಲಿ ಅಂತ್ಯ ಹೇಳಿದೆ ಸುಖ ದುಃಖ ಎರಡು ಅವನ ಸೂತ್ರದಲ್ಲಿದೆ ಬ್ರಹ್ಮ ಬರೆದ ಹಾಳೆಯಲ್ಲಿ ಅಂತ್ಯ ಹೇಳಿದೆ ಸುಖ ದುಃಖ ಎಲ್ಲ ಅವನ ಸೂತ್ರದಲ್ಲಿದೆ
ಅಯ್ಯೋ ಅಚ್ಚತ, ಕೊನೆಗೆ ನನ್ನನ್ನು ಬಿಟ್ಟು ಹೊರಟು ಹೋದೆ ಅಚ್ಚತ, ಹೊರಟು ಹೋದೆ. ನೀನಿಲ್ಲದೆ ನಾನು ಬದುಕಲಾರೆ ಕಡೆ, ನೀನಿಲ್ಲದೆ ನಾನಿರಲಾರೆ, ನೀನಿಲ್ಲದೆ ನಾನಿರಲು ಸಾಧ್ಯವೇ ಅಚ್ಚತ, ಸಾಧ್ಯವೇ? ಪ್ರತಿ ಹೆಜ್ಜೆ ಹೆಜ್ಜೆಗೂ ಬಲ ತುಂಬಿದ ನೀನು ನನ್ನ ಜೊತೆ ಇಲ್ಲದೆ ಹೋದರೆ ಈ ಪ್ರಪಂಚವೇ ಬೇಡವಾಗಿದೆ ಅಕ್ಷತ, ಬೇಡವಾಗಿದೆ ಅಕ್ಷತ. ನಾನು ಕೂಡ ನಿನ್ನೊಡನೆ ಬರುವೆ, ಸತ್ತರೆ ಇಬ್ಬರ ಜೊತೆಯಾಗಿ ಸಾಯೋಣ, ಆಗಲೇ ಗಂಡ ಹೆಂಡತಿಯರ ಬದ್ದ ಶಾಶ್ವತವಾಗಿರುವುದು ಅಕ್ಷತ, ಶಾಶ್ವತ. ಏನು ಇದು ಕಣ್ಣಿನಿಂದ ನೋಡಲಿಕ್ಕೆ ಆಗುತ್ತಿಲ್ಲವಲ್ಲ? ನನ್ನ ತಂಗಿ ಅಕ್ಷತಾ ಏನವಾಗಿ ಬಿದ್ದಿದ್ದಾಳೆ. ನೀನು ನೋಡಿದರೆ ಸಾಯಲು ಹೊರಟಿರುವೆ. ಏನು ಇದನ್ನು ನನಗೆ ಒಂದೂ ಅರ್ಥವಾಗುತ್ತಿಲ್ಲ ಲೋಹಿತ್. ಮದನ, ನಿನ್ನ ತಂಗಿ ಅಕ್ಷತ ನನ್ನ ಮನೆಯಲ್ಲಿ ಕೊನೆ ಉಸಿರಿಯಾದಳ ಕಣ. ಇದಕ್ಕೆ ಕಾರಣ ಬೇರೆ ಯಾರೂ ಅಲ್ಲ, ನನ್ನ ತಮ್ಮ ಪೃಥ್ವಿ. ಅವನಾದರೂ ಅತ್ತಿಗೆ ಅದು ಮಮಕಾರವಿಲ್ಲದೆ ಅವಳ ಅಂದವನ್ನು ಬಯಸಿದ. ನನ್ನ ಅಕ್ಷಗಳಿಂದ ದೂರ ದೂರ ಮಾಡಿಬಿಟ್ಟ ಮದನ್, ದೂರ ದೂರ ಮಾಡಿಬಿಟ್ಟ. ಬಂಗಾರದ ಪಂಜರದಲ್ಲಿ ಮುದ್ದುಗೆಯಂತೆ ಸಾಕಿ ಬೆಳೆಸಿದ್ದೆ ನನ್ನ ತಂಗಿಯನ್ನು. ನಾನು ಮನಸ್ಸು ಮಾಡಿದ್ದರೆ ಕುಬೇರನನ್ನೇ ತಂದು ಮದುವೆ ಮಾಡಿಸುತ್ತಿದ್ದೆ. ಆದರೆ ಅವಳು ನಾನು ಇಷ್ಟಪಟ್ಟವನನ್ನೇ ಮದುವೆ ಮಾಡಿಕೊಳ್ಳುವೆ ಎಂದು ಹೇಳಿದ್ದರಿಂದ ನಾನು ನಿನ್ನ ಜೊತೆ ವಿವಾಹ ಮಾಡಿದೆ. ಆದರೆ ನಿನ್ನ ತಮ್ಮನೇ ಅವನನ್ನು ಕೊಂದು ಹಾಕಿ ಬಿಟ್ಟನಲ್ಲೋ ಲೋಹಿತ್. ಮದನ್, ನಿನ್ನ ತಂಗಿ ನನ್ನ ಪ್ರಾಣ ಕಣೋ. ಅವಲ್ಲದೆ ನಾನು ಬದುಕಲಾರೆ. ಅದಕ್ಕೆ ನಾನು ಕೂಡ ವಿಷ ಕುಡಿದು ಸಾಯಬೇಕೆಂದುಕೊಂಡೆ. ನನ್ನನ್ನೇಕೆ ತಡೆದ ಮದನ್ ನೀನು? ನನ್ನನ್ನು ಬಿಟ್ಟು ಬಿಡು, ನಾನು ನನ್ನ ಹೆಂಡತಿ ಜೊತೆ ಸಾಯಬೇಕು. ಮನುಷ್ಯನಾಗಿ ಹುಟ್ಟಿದ ಮೇಲೆ ಒಂದಲ್ಲ ಒಂದು ದಿನ ಸಾಯಲೇಬೇಕು. ಆದರೂ ಇರುವಷ್ಟು ದಿನಗಳಾದರೂ ಸಂತೋಷದಿಂದ ಬಾಳಿ ಬದುಕಬೇಕಲ್ಲವೇ? ಬಾಡಿದ ಹೂವು ಅರಳುವುದಿಲ್ಲ, ಹೋದ ಜೀವ ಮರಳಿ ಬರುವುದಿಲ್ಲ. ಅಕ್ಷತಾ ನನ್ನ ತಂಗಿ ನಿನ್ನ ಹೆಂಡತಿ ಎಂದು ಅನಗರಹದಲ್ಲಿ ಬಳಸಿಕೊಂಡು ನಿನ್ನ ಜೊತೆ ಹೆಚ್ಚು ದಿನ ಕಾಲ ಬಾಳಿ ಬದುಕುವ ಆಯಸ್ಸು ಪಡೆದಿರಲಿಲ್ಲ ಕಾಣುವ ಅಷ್ಟೇ. ನಾನೇನು ದ್ರೋಹ ಮಾಡಿದ್ದೆ ಪಾಪಿಗೆ? ನನ್ನ ಪ್ರಾಣ ಕೇಳಿದರ ದೇವರಿಗೆ ನನ್ನ ಪ್ರಾಣವನ್ನೇ ಕೊಡುತ್ತಿದ್ದೆ. ಆದರೆ ತುಂಬು ಗರ್ಭಿಣನಾದ ನನ್ನ ಅಜ್ಜಗಳ ಪ್ರಾಣವನ್ನೇ ತೆಗೆದು ಬಿಟ್ಟ ಮದನ್. ಆ ದೇವರು ತುಂಬಾ ದ್ರೋಹಿ ಕಣ. ನನ್ನ ಅಜ್ಜಗಳ ಜೋಡಿಯನ್ನು ಸಹಿಸಿಕೊಳ್ಳಲಾಗದೆ ನಮ್ಮಿಬ್ಬರನ್ನೇ ದೂರ ದೂರ ಮಾಡಿಬಿಟ್ಟ ಮದನ್, ದೂರ ದೂರ ಮಾಡಿಬಿಟ್ಟ. ಕಲ್ಲಿನ ಗೋಡೆಯ ಮಧ್ಯೆ ಮೌನವಾಗಿ ಕುಳಿತ ಆ ದೇವರಿಗೇನು ಗೊತ್ತು ಗಂಡ ಹೆಂಡತಿಯ ಪ್ರೀತಿಯ ಕಲ್ಯದ ಮೈನ. ನೋಡಿ, ದೇವರನ್ನು ಬೈದರೆ ಹೋಗಿನ ಜೀವ ಮರಳಿ ಬರುವುದಿಲ್ಲ. ಇದೆಲ್ಲ ನಮ್ಮ ದುರಾದೃಷ್ಟ ಅಂದುಕೊಳ್ಳಬೇಕು. ಮೊದಲು ಅಕ್ಷತಳ ಶಾಂತಿ ಕಾರ್ಯ ಮಾಡಿ ಮುಗಿಸೋಣ. ಅನ್ನುವುದರಲ್ಲಿ ಯಾವ ಅರ್ಥವೂ ಇಲ್ಲವಾರು. ಜೀವ ಜ್ಯೋತಿಯೇ ನನ್ನ ಹೊತ್ತಿಯಾಗಿ ಬಿಟ್ಟು ಹೋದು ಯಾವ ರೀತಿಯೇ? ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ ನನ್ನ ಹೊತ್ತಿಯಾಗಿ
ಚೈತ್ರ ಯಾತ್ರೆಗೆ ಸುಖವಾಗಿ ನೀನು ಹೋಗಿ ಬಾರು ಜೀವಜೋಡಿಯೇ ಜೀವಜೋಡಿಯೇ ನನ್ನ ಒಟ್ಟಿಯಾಗಿ ಬಿಟ್ಟು ಹೋದೆಯಾವನಿಗೆ. ಜೀವಜೋಡಿಯೇ ಜೀವಜೋಡಿಯೇ ನನ್ನ ಒಟ್ಟಿಯಾಗಿ ಬಿಟ್ಟು ಹೋದೆಯಾವನಿಗೆ. ಮುಷ್ಟಿ ಮಣ್ಣಿಗೆ ಋಣಮಕ್ಕಳಾಗಿ ಹಾರಿ ಹೋದ ಜೀವಜೋಡಿ